ಗುರುಜಿ ಒಂದು ರೀತಿಯ ಕ್ರಾಂತಿ ಪುರುಷ ಅಂತ ಹೇಳಬಹುದು ಇಷ್ಟಲಿಂಗದ ಜನಕ ಅಂತ ಕೂಡ ಕರೀತಾರೆ ನಮ್ಮ ಬಸವಣ್ಣನವರನ್ನ ಅವರ ಕುರಿತು ಬಹಳ ಮಹತ್ತರವಾದ ವಿಶೇಷ ಮಾಹಿತಿಗಳನ್ನ ತಿಳಿಸ್ಕೊಡ್ತಿದ್ರಿ ಅವರ ವಚನವನ್ನ ಕೂಡ ಹೇಳ್ತಾ ಜೊತೆಗೆ ಗುರುಜಿ ಇದರ ಒಟ್ಟಿಗೆ ನಮಗೆ ಇವತ್ತು ನಮ್ಮ ಹೆಣ್ಣುಮಕ್ಕಳೆಲ್ಲ ಬಹಳ ಕಾತರವಾಗಿ ಕಾಯ್ತಿದ್ದಾರೆ ಬಂಗಾರದ ಮಾತೇನಾದರೂ ಬರತ್ತಾ ಗುರುಜಿ ಬಾಯಿಂದ ಅಕ್ಷಯ ತೃತೀಯ ಇವತ್ತು ಹಾಗಾಗಿ ಅಕ್ಷಯ ತೃತೀಯ ದಿನದಂದು ಯಾಕೆ ಬಂಗಾರವನ್ನ ಕೊಳ್ಳಲೇಬೇಕು ಅನ್ನೋ ಒಂದು ಪ್ರತೀತಿ ಬಹುಶಃ ಇತ್ತೀಚೆಗೆ ಬಂದಿರಬಹುದು ಅಲ್ವೇ ಗುರುಜಿ ಅದರ ಕುರಿತಾಗಿ ಕೂಡ ತಿಳಿಸ್ಕೊಡ್ತೀರಾ ಖಂಡಿತಮ್ಮ ಖಂಡಿತ ಹಾಗೇನಿಲ್ಲ ಉಳ್ಳವರು ಪ್ರತಿನಿತ್ಯ ಉಗಾದಿ ಹಬ್ಬ ಮಾಡುವರು ಎಲ್ಲಿದಿರೋರು ಏನು ಎಲ್ಲಿ ಮಾಡಲಿಕ್ಕಾಗುತ್ತೆ ವರ್ಷಕ್ಕೊಂದೇ ಉಗಾದಿ ಅಂತಕ್ಕಂಥದ್ದು ಹೌದಲ್ವೋ ಅದೇ ರೀತಿ ಅಕ್ಷಯ ತೃತೀಯ ಇತ್ತೀಚೆಗೆ ಅನ್ನತಕ್ಕಂಥದ್ದು ಅನ್ನೋದಕ್ಕಿಂತ ಮೊದಲಿಂದಲೂ ಇದೆ ಆದರೆ ಸ್ವಲ್ಪ ಇವತ್ತು ಮಾಧ್ಯಮ ಟಿವಿ ಮಾಧ್ಯಮ ಪತ್ರಿಕಾ ಮಾಧ್ಯಮ ಅದು ಜನರಿಗೆ ಪರಿಚಯ ಮಾಡಿಸ್ಕೊಟ್ಟಿದೆ ಹೆಚ್ಚಾಗಿ ಮೊದಲೆಲ್ಲ ಕಡಿಮೆ ಜನ ಕಡಿಮೆ ಮಾತು ಮಾತಾಡ್ತಿದ್ವಿ ಈಗೆಲ್ಲ ಇನ್ಸ್ಟೆಂಟ್ ಯುಗ ಅಂತಕ್ಕಂಥದ್ದು ಇರಲಿ ಅಕ್ಷಯ ತೃತೀಯಕ್ಕೂ ಮೊದಲು ನನ್ನ ಗುರುಗಳು ಇನ್ನೊಂದು ವಚನ ಬರ್ಕೊಟ್ಟಿದ್ದಾರೆ ತುಂಬ ವಿಶೇಷವಾದಂಥ ವಚನ ತುಂಬ ಮನಸ್ಸಿಗೆ ಮುದ ನೀಡತಕ್ಕಂಥದ್ದು ಬಸವಣ್ಣನವರು ಬರೆದಿರ್ತಕ್ಕಂಥದ್ದು ಮಡಕೆಯ ಮಾಡುವೆಡೆ ಮಣ್ಣೇ ಮೊದಲು ತೊಡುಗೆಯ ಮಾಡುವೆಡೆ ಹೊನ್ನೇ ಮೊದಲು ಶಿವ ಪದವ ನರಿವಡೆ ಗುರು ಪದವೇ ಮೊದಲು ಕೂಡಾಲ ಸಂಗಮ ದೇವ ನರಿವಡೆ ಶರಣರ ಸಂಘವೇ ಮೊದಲು ಅನ್ನತಕ್ಕಂಥ ಮಾತನ್ನ ತಿಳಿಸ್ಕೊಟ್ಟಿದ್ದಾರೆ ನಿಜವಾಗ್ಲೂ ಎಷ್ಟು ಅದ್ಭುತ ಅಲ್ವಾ ಆ ಗುರುಪಥ ಅನ್ನತಕ್ಕಂಥದ್ದು ಆ ದಾರಿ ಅನ್ನತಕ್ಕಂಥದ್ದು ಆ ಹೊನ್ನು ಅನ್ನತಕ್ಕಂಥದ್ದು ಮಣ್ಣು ಅನ್ನತಕ್ಕಂಥದ್ದು ಎಲ್ಲವೂ ಯಾವುದು ಶಾಶ್ವತವಲ್ಲ ನೆನ್ನೆ ಯಾರೋ ಇದ್ರು ಇವತ್ತು ನಾನಿದ್ದೇನೆ ನಾವು ಅನ್ಕೋಬಹುದು ಓ ನಾನು ಶಾಶ್ವತ ಅನ್ನತಕ್ಕಂಥದ್ದು ಖಂಡಿತ ಇಲ್ಲ ಯಾವುದೂ ಶಾಶ್ವತವಲ್ಲ ಅಧಿಕಾರವಿರಲಿ ಮೋಹವಿರಲಿ ಅಂತಸ್ತಿರಲಿ ಪ್ರೀತಿ ಇರಲಿ ಪ್ರೇಮ ಇರಲಿ ಕೋಪವಿರಲಿ ದ್ವೇಷವಿರಲಿ ರಾಗವಿರಲಿ ಎಲ್ಲದಕ್ಕೂ ಒಂದು ಅಂತ್ಯ ಇದೆ ಆದರೂ ಒಂದು ಹುಡುಕಾಟ ಎಲ್ಲೋ ನಾನು ಚೆನ್ನಾಗಿರ್ತೀನ ನನ್ನ ಬದುಕು ಬಂಗಾರಮಯವಾಗುತ್ತಾ ಅಂತ ಒಂದು ಕದಲಿಕೆಗೆ ನಮ್ಮ ಮಹರ್ಷಿಗಳು ನಮ್ಮ ಗುರುಗಳು ನಮಗೊಂದು ಸಂಪ್ರದಾಯ ಬಿಟ್ಟು ಹೋಗಿದ್ದಾರೆ ಒಂದೊಂದು ಹಬ್ಬಗಳ ಮೂಲಕ ಆಚರಣೆಗಳ ಮೂಲಕ ಸಂಸ್ಕಾರಗಳ ಮೂಲಕ ಅಂಥ ಒಂದು ಸಂಸ್ಕಾರ ಆಚರಣೆಗಳ ವಿಶೇಷತೆ ಉಳ್ಳಂಥ ಹಬ್ಬ ಅಕ್ಷಯ ತೃತೀಯ ಇವತ್ತು ನಿಮಗೆ ಈ ಅಕ್ಷಯ ತೃತೀಯ ಹಬ್ಬದ ಒಂದು ಶುಭಾಶಯಗಳು ನೀವೆಲ್ಲ ಅಕ್ಷಯ ತೃತೀಯ ದಿನ ಎಲ್ಲೋ ಒಂದು ಜೋಶ್ ಅಂತ ಹೇಳ್ತೇವೆ ಖುಷಿ ಅಂತಕ್ಕಂಥದ್ದು ಯಾಕೆಂದರೆ ಮನೆಯ ಹೆಣ್ಣುಮಕ್ಕಳು ಮನೆಗೆ ಒಂದು ಆಭರಣ ಅನ್ನತಕ್ಕಂಥದ್ದು ಒಂದು ಮನೆ ನಂದನವನವಾಗಿದೆ ಒಂದು ಖುಷಿ ಖುಷಿಯಾಗಿದೆ ಒಂದು ಸಂಪ್ರದಾಯ ಇದೆ ಒಂದು ಸಂಸ್ಕಾರ ಇದೆ ಹೇಗೆ ಮನೆಗೆ ಒಂದು ಕಳಶ ತುಂಬ ಮುಖ್ಯವೋ ಹೇಗೆ ಒಂದು ದೇವಸ್ಥಾನಕ್ಕೆ ಗೋಪುರ ಮುಖ್ಯವೋ ಹಾಗೆ ಒಂದು ಮನೆಗೆ ಹೆಣ್ಣೇ ಮುಖ್ಯ ಆ ಹೆಣ್ಣಿಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು ಏನು ಹೇಳಿ ಹೊನ್ನು ಅನ್ನತಕ್ಕಂಥದ್ದು ಹೆಣ್ಮಕ್ಳು ತುಂಬ ಖುಷಿ ಪಡ್ತಾರೆ ಇಂಥ ಅಕ್ಷಯ ತೃತೀಯ ದಿನ ತೆಗೆದುಕೊಂಡು ಹಾಕ್ಕೊಂಡ್ರೆ ವೃದ್ಧಿ ಆಗುತ್ತೆ ಅಕ್ಷಯವಾಗುತ್ತೆ ಅಕ್ಷಯ ಪಾತ್ರದೆ ಹಾಗೆ ಅಂತಕ್ಕಂಥ ಇದಕ್ಕೆ ಒಂದು ಬಹುದೊಡ್ಡ ಹಿನ್ನೆಲೆ ಕೂಡ ಇದೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆದರೆ ಅಕ್ಷಯ ತೃತೀಯ ಮಾಡ್ತೀರಿ ನಾವು ಹೋಗೋಣ ನಡೀರಿ ಅಂತಕ್ಕಂಥ ಇರುವವರಾದರೆ ಕೆ ಜಿಗಟ್ಟಲೆ ಬಂಗಾರ ಕೊಳ್ತೀರಪ್ಪ ಪರವಾಗಿಲ್ಲ ಇಲ್ಲದಿರುವವರು ಸ್ವಲ್ಪ ಆದರೂ ಬಂಗಾರ ಕೊಡ್ಬೋದು ಆದರೆ ಬಂಗಾರವಷ್ಟೇನಾ ಸೀರೆ ಕೊಡಿಸ್ಬೋದು ಬಳೆ ಕೊಡಿಸ್ಬೋದು ಅರಿಶಿನ ಕುಂಕುಮ ಕೊಡಿಸ್ಬೋದು ತಾಂಬೂಲ ಕೊಡ್ಬೋದು ಬಂಗಾರವೇ ಅನ್ನತಕ್ಕಂಥದ್ದೇನೂ ಇಲ್ಲ ಆ ಹೆಣ್ಣು ಆ ಮನೆಯ ಹೆಣ್ಣು ಅಮ್ಮ ಇರ್ಬೋದು ಅಕ್ಕ ಇರ್ಬೋದು ತಂಗಿ ಇರ್ಬೋದು ಪತ್ನಿ ಇರ್ಬೋದು ಪ್ರೇಯಸಿ ಇರ್ಬೋದು ಯಾರಾದರೂ ಸರಿ ಆ ಮನೆಯ ಹೆಣ್ಣು ಮಕ್ಕಳು ಖುಷಿ ಖುಷಿಯಾಗಿ ಮನೆ ಖುಷಿ ಅನ್ನೋದೇನು ಹೇಳಿ ಆ ಮನೆಯಲ್ಲಿ ಸದ್ದು ಕೇಳಿಸ್ಬೇಕ್ರೋ ಆ ಮನೆಯಲ್ಲಿ ಕೈಬಳೆ ಸದ್ದು ಕೇಳಿಸ್ಬೇಕ್ರೋ ಅಂತ ಮಾತಾಡ್ಕೋತೇವೆ ಅದರ ಅರ್ಥ ಏನು ಆ ಮನೆ ಆನಂದವಾಗಿದೆ ಅಂತ ಬೋರ್ಡ್ ಬೋರ್ಡ್ ಆಗಿದೆಯಪ್ಪ ಆ ಮನೆಯಲ್ಲಿ ಕೈಬಳೆ ಸದ್ದಿಲ್ಲ ಕಾಲ್ಗೆಜ್ಜೆ ಸದ್ದಿಲ್ಲ ಯಾರು ಹೋಗ್ತೀರಾ ಮನೆಗೆ ಹೋಗಿ ಅನ್ನತಕ್ಕಂಥ ಒಂದು ಮಾತು ಹೇಳ್ತೇವೆ ಹೌದಲ್ವಾ ಸೊ ಅಂಥ ಒಂದು ಹೆಣ್ಣಿಗೆ ಬಂಗಾರ ಕೊಡಿಸುವಷ್ಟು ಚೈತನ್ಯ ಇಲ್ಲ ಗುರುಗಳೇ ಬೆಳ್ಳಿ ಕೊಡಿಸ್ಬೋದು ಬೆಳ್ಳಿ ಕೊಡಿಸುವಷ್ಟು ಚೈತನ್ಯ ಇಲ್ಲ ಗುರುಗಳೇ ಒಂದು ಪುಟ್ಟ ಸೀರೆ ಇಲ್ಲ ಅವ್ರಿಗೊಂದು ಬೇಕಾಗಿರ್ತಕ್ಕಂಥ ಒಂದು ವಸ್ತು ಬಳೆ ಎಲ್ಲ ಕಡೆ ಸಿಗುತ್ತೆ ಹಸಿರು ಬಳೆ ಅದರಲ್ಲೂ ಅಕ್ಷಯ ತೃತೀಯ ದಿನ ಹಸಿರು ಬಳೆಯನ್ನು ದಾನ ಮಾಡುವುದರಿಂದಲೂ ಕೊಡಿಸೋದ್ರಿಂದಲೂ ಕೂಡ ತುಂಬ ಒಂದು ಸಂಪ್ರೀತರಾಗ್ತಾರೆ ಅವ್ರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಾಗೆ ಅಲ್ವೋ ಸೊ ಈ ಒಂದು ಅಕ್ಷಯ ತೃತೀಯಕ್ಕೆ ಒಂದು ಹಿನ್ನೆಲೆ ಇದೆ ತುಂಬ ದೊಡ್ಡ ಹಿನ್ನೆಲೆ ಕೃಷ್ಣನಿಗೆ ತುಂಬ ಪ್ರಿಯವಾದಂಥ ಹೆಣ್ಣು ಮಗು ಅಂದರೆ ದ್ರೌಪದಿ ಕೃಷ್ಣೆ ಅಂತಲೂ ಕೂಡ ಆಕೆನ ಕರೀತಿದ್ರು ತುಂಬ ಕೃಷ್ಣ ಸುಧರಿ ಆಕೆ ಅಣ್ಣ ಅಂತ ಪ್ರೀತಿಯಿಂದ ಕರೀತಿದ್ದಂಥ ಭಾವ ಕಾಲಾನುಕ್ರಮದಲ್ಲಿ ಒಂದು ವಿಚಿತ್ರವಾದಂಥ ಪ್ರಸಂಗಗಳು ನಡೆದು ಪಾಂಡವರಿಗೆ ಆಕೆ ಪತ್ನಿಯಾಗಿರ್ತಾಳೆ ಆ ಒಂದು ಐದೂ ಜನ ಗಂಡಂದ್ರನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಆ ಹೆಣ್ಣುಮಗುಗಿರುತ್ತೆ ತುಂಬ ವಿಶೇಷವಾದಂಥ ಪಾತಿವ್ರತ್ಯದ ಒಂದು ಪ್ರಭಾವ ಆಕೆಗಿರ್ತಕ್ಕಂಥದ್ದು
ಅಜ್ಞಾತವಾಸ ವನವಾಸವನ್ನೆಲ್ಲ ಶಿಕ್ಷೆಯ ಒಂದು ಜೂಜಾಟದಲ್ಲಿ ಧರ್ಮರಾಯ ರಾಜ್ಯ ಹೆಂಡತಿ ಎಲ್ಲ ವಿಚಾರದಲ್ಲೂ ನೋವು ತಿಂದು ಬಿಡ್ತಾನೆ. ಅವ್ರಿಗೆ ಆಗ್ತಕ್ಕಂಥ ಶಿಕ್ಷೆ ದುರ್ಯೋಧನ ಬಂದು ವನವಾಸ ಹೋಗಬೇಕು ಅಂತಕ್ಕಂಥದ್ದು. ಸೊ ಈ ವನವಾಸದ ಸಂದರ್ಭದಲ್ಲಿ ಕಾಡಿನಲ್ಲಿರ್ತಕ್ಕಂಥ ಪ್ರಸಂಗ, ಅವ್ರು ನೋಡಿದ್ರೆ ಅರಮನೆಯಲ್ಲಿ ಬದುಕ್ತವರು ಎಷ್ಟು ಸಿಟ್ಟುಗೊಳ್ತಾಳೆ ಅಂದರೆ ದ್ರೌಪದಿಗೆ ಇರುವಷ್ಟು ಕೋಪ ಹಠ ಸೈರಂದ್ರಿ ಅನ್ನತಕ್ಕಂಥ ಮಾತು ಹೇಳ್ತಿದ್ರು ಆ ತಾಯಿ ಜೀವವನ್ನು. ದ್ರುಪದನ ಮಗಳು ಅದು ತಾನಾಗಿ ಉದ್ಭವಿಸಿ ಬಂದಿರತಕ್ಕಂಥ ಒಂದು ವಿಶೇಷವಾದ ಯಾಗದಿಂದ ಸೃಷ್ಟಿಯಾಗಿ ಆ ಒಂದು ಕೌರವ ಕುಲವನ್ನೇ ನಾಶ ಮಾಡಲು ಸೃಷ್ಟಿಯಾದಂಥ ದೇವಿ ಪುತ್ರಿ ಆಕೆ. ಪಂಚದೇವಿಗಳ ಅವತಾರವಾಗಿರ್ತಕ್ಕಂಥ ಮಹಾಶಕ್ತಿ. ಇನ್ನೊಂದಿನ ಹೇಳ್ತೇನೆ, ದ್ರೌಪದಿಗೆ ಆಕೆ ಐದು ಗಂಡಂದರು. ಯಾಕೆ ಆಕೆ ಐದು ಬಾರಿ ಕೇಳಿಬಿಟ್ಟಿಲ್ಲಂತೆ, ಬೇಕು ಬೇಕು ಅಂತ ಹೇಳಿದ್ದಕ್ಕೆ ಐದು ಬಾರಿ ತಥಾಸ್ತು ಅಂದಿದ್ದಕ್ಕೆ ಸಿಕ್ತು ಅಂತಾರೆ. ಐದು ಶಕ್ತಿಗಳ ಸಂಗಮ, ಐದು ಜನ ಇದ್ದರೂ ಆಕೆಗೆ ಯಾಕೆ ಪಾತಿವ್ರತ್ಯ ಶಕ್ತಿ ಇತ್ತು, ಐದು ಜನ ಇದ್ದರೂ ಇನ್ನೊಬ್ಬರ ಮೇಲೇನೂ ಮೋಹ ಇತ್ತು ಆಕೆಗೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಐದೂ ಗುಣಗಳ ಶಕ್ತಿ ಇದ್ದಂಥ, ಧರ್ಮ ಅರ್ಥ ಕಾಮ ಮೋಕ್ಷ ಇವುಗಳ ಎಲ್ಲದರ ಪ್ರಭಾವ ಇದ್ದಂಥ ಮಹಾಶಕ್ತಿಯ ಒಂದು ಪ್ರಾಣವ ಶಕ್ತಿ ಒಬ್ಬ ಇದ್ದ, ಆತನ ಮೇಲೆ ಆಕೆಗೆ ಮೋಹ ಇತ್ತು. ಅತಿ ಯಾರು ಅಂತ ಇನ್ನೊಂದಿನ ನಿಮಗೆ ತಿಳಿಸ್ಕೊಡ್ತೇನೆ. ಅಂಥ ದ್ರೌಪದಿಗೆ ಮಹಾಸಿಟ್ಟು, ಕಾಡಿನಲ್ಲಿ ಇಂಥ ಬದುಕ ನಮಗೆ ಬೇಕು, ಧರ್ಮರಾಯನನ್ನು ಕಟ್ಕೊಂಡು ಜೂಜಾಟ ಆಡಿ ಸೋತು ಬಿಟ್ಟು ನಮಗೆ ಈ ಪಾಡು ಬೇಕಾ ಅಂತ ಕೋಪದಿಂದ ರಭಸದಿಂದ ಬಿರುಸ್ತಿಂದ ಒದ್ದಾಡ್ತಿದ್ರೆ ಆಕೆ ಬಿರುಸನ್ನು ತಡೆಯೋ ಶಕ್ತಿ ಇದ್ದಿದ್ದು ಒಬ್ಬರಿಗೆ, ಬಿಟ್ಟರೆ ಇನ್ನೊಬ್ಬರಿಗೆ. ಆ ಇಬ್ಬರಲ್ಲಿ ಅತಿ ಮುಖ್ಯ ಅಂದರೆ ಭೀಮನೊಬ್ಬನೇ. ಅದಕ್ಕೆ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ದು, ಇದ್ದರೆ ಭೀಮನಂತ ಗಂಡ ಬೇಕು ಅಂತ. ಆ ರಭಸ, ಆ ಸಿಟ್ಟು, ಆ ಕಾಮ, ಆ ಹಠ, ಆ ಒಂದು ಹರವಾದಂಥ ಎದೆ ಮೇಲೆ, ಆ ಭೀಮನ ಎದೆ ಮೇಲೆ ಮಲಗಿ ಬಂಡೆ ಪುಡಿಗಟ್ಟುವಷ್ಟು ಜೋರಾಗಿ ಹೊಡೆದ್ರೂ ಕೂಡ ಕದಲ್ತಿರ್ಲಿಲ್ವಂತೆ ಭೀಮ. ಆಕೆಯನ್ನು ಸಮಾಧಾನ ಪಡಿಸ್ತಿದ್ದಂತೆ. ಅದಕ್ಕೆ ಎಡಗಡೆ ಮಲಗಿಸ್ಕೊಳ್ಳೋದು ಪತ್ನಿಯನ್ನು ಅನ್ನತಕ್ಕಂಥ ಮಾತು. ಆ ಎಡಗೈ ಮೇಲೆ ಮಲಗಿಸ್ಕೊಂಡು, ಏನಮ್ಮ ಬೆಳಿಗ್ಗೆಯಿಂದ ದಣದೇನೋ ಸುಸ್ತಾಗಿದ್ದೇನೋ ಅಂತ ಎಡಪಕ್ಕೆ ಆ ಶಿವನೇ ಅರ್ಧಾಂಗಿಯಾಗಿರ್ತಕ್ಕಂಥ ದುರ್ಗೆಗೆ ಕೊಟ್ಟಿರ್ತಕ್ಕಂಥದ್ದು ಆ ರೂಪವನ್ನು. ಅದಕ್ಕೆ ಎಡಗಡೆ ಮಲ್ಕೊಂಡ್ರೆ ಪ್ರೀತಿ ವಿಶ್ವಾಸ ಜಾಸ್ತಿ ಅನ್ನಿಸ್ತಕ್ಕಂಥದ್ದು. ಸಹೋದರಿಯರನ್ನು ಬಲಗಡೆ, ಪತ್ನಿಯನ್ನು ಎಡಗಡೆ ಇಟ್ಕೋಬೇಕು. ಅದಕ್ಕೆ ದೇವಸ್ಥಾನಗಳಿಗೆ ಹೋದಾಗ ನಾವು ತೀರ್ಥ ಪ್ರಸಾದ ಎಲ್ಲ ತಗೋಬೇಕಾದ್ರೆ ಎಡಗಡೆ ನೆಲೆಸ್ಕೋತೇವೆ, ಇಲ್ಲಿ ನಿಂತ್ಕೋತಾಯಿ ಅಂತಕ್ಕಂಥದ್ದು. ಆ ಒಂದು ಪೂಜೆ ಹೋಮಗಳಲ್ಲಿ ಒಂದು ನಿಯಮ, ಈ ಒಂದು ತೀರ್ಥ ಪ್ರಸಾದಗಳಲ್ಲಿ ತಗೋಬೇಕಾದ್ರೆ ಒಂದು ನಿಯಮ ಇರುತ್ತೆ, ಅದನ್ನು ಹೇಳ್ತೇನೆ ಮುಂದೊಂದು ದಿನ. ಅದಕ್ಕೂ ಕೂಡ ಏನು ಶಾಸ್ತ್ರ ಅನ್ನತಕ್ಕಂಥದ್ದು. ಅಂಥ ಒಂದು ದ್ರೌಪದಿ ಕಷ್ಟ ನೋಡಲಾರದೆ ಧರ್ಮರಾಯ ಕೃಷ್ಣನನ್ನು ನೆನೆಸ್ಕೊಳ್ಳಮ್ಮ, ಏನಾದರೂ ಸಹಾಯ ಮಾಡ್ಬೋದು ಅಂದಾಗ ತನ್ನ ಅಣ್ಣನ ಒಂದು ಪ್ರಭಾವದಲ್ಲಿ ನಿಂತಂಥ ಕೃಷ್ಣನನ್ನು ನೆನೆಸ್ಕೋತಾಳೆ. ಕೃಷ್ಣ ಪ್ರತ್ಯಕ್ಷನಾಗಿ ಸೂರ್ಯದೇವನ ಒಂದು ಪೂಜೆಯನ್ನು ಹೇಳ್ಕೊಡ್ತೇನೆ, ಪೂಜೆ ಮಾಡ್ಕೊಳ್ಳಿ. ಸೂರ್ಯದೇವನನ್ನ ಪೂಜೆ ಮಾಡಿಕೊಂಡ್ರೆ ಅಕ್ಷಯ ಪಾತ್ರೆ ಅಂತ ಒಂದು ಅದ್ಭುತವಾದಂಥ ಒಂದು ಪಾತ್ರೆ ಇದೆ, ಅದನ್ನು ದಯಪಾಲಿಸ್ತಾನೆ. ಯಾವತ್ತಿಗೂ ನೀವು ಕೇಳಿದ್ದನ್ನೆಲ್ಲ ಕೊಡ್ತಕ್ಕಂಥ ಮಹಾಶಕ್ತಿ ಅದರಲ್ಲಿದೆ ಅಂತ ದಾರಿ ತೋರಿಸ್ತಾನೆ. ಎಲ್ಲರೂ ಸೇರಿ ಆ ಸೂರ್ಯನನ್ನು ಪೂಜೆ ಮಾಡ್ಕೊಂಡ ಮೇಲೆ ಸೂರ್ಯದೇವ ಪ್ರತ್ಯಕ್ಷನಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಅಕ್ಷಯ ಪಾತ್ರೆಯನ್ನು ಕೊಡ್ತಾನೆ. ಆ ಅಕ್ಷಯ ಪಾತ್ರೆಯಿಂದ ಅವತ್ತಿನಿಂದ ಅವ್ರಿಗೆ ಸ್ವಲ್ಪ ಏನು ತುಂಬ ನೋಡಿ, ಮನುಷ್ಯನಿಗೆ ಅರಸನಾಗಿರಲಿ, ಗುರುವಾಗಿರಲಿ, ಪಂಡಿತನಾಗಿರಲಿ, ಇಲ್ಲ ಸಾಮಾನ್ಯ ವ್ಯಕ್ತಿಯಾಗಿರಲಿ, ಬೊಗಸೆ ಊಟಕ್ಕೆ ಕಷ್ಟಪಡೋದು. ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳ್ತೀವಿ, ಊಟಕ್ಕಿಲ್ಲ ಯಾವುದು ಬೇಡಯ್ಯ ಅಂತ ಹೇಳಿಬಿಡ್ತಾರೆ. ಆಮೇಲೆ ಮಿಕ್ಕಿದ್ದು ಫಸ್ಟು ಊಟ, ಆಮೇಲೆ ಬಟ್ಟೆ, ಆಮೇಲೆ ಮಾನ, ಆಮೇಲೆ ಅಧಿಕಾರ, ಮದ. ಅಧಿಕಾರ ಅನ್ನೋದು ಮದ ಅನ್ನತಕ್ಕಂಥದ್ದು. ಎಂಥ ಅರಸನಾದರೂ, ಎಂಥ ಗುರುವಾದರೂ, ಪಂಡಿತೋತ್ತಮನಾದರೂ, ಎಂಥ ವ್ಯಕ್ತಿಯಾದರೂ, ತುಂಬ ಕೋರ್ದು ಇಷ್ಟ, ತುಂಬ ದುರಾಸೆ ಪ್ರವೃತ್ತಿಯ ವ್ಯಕ್ತಿ ಯಾರನ್ನಾದರೂ ಸರಿ, ಮೂರೇ ಮೂರು ದಿನ ಉಪವಾಸ ಹಾಕ್ಸಿ ನೋಡಿ. ಈ ಆ ಒಂದು ಗೇಣುದ್ದ ಹೊಟ್ಟೆ ಅಂದರೆ ಹೊಟ್ಟೆ ಇಷ್ಟೇ ಇರೋದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇಷ್ಟಿಷ್ಟು ದಪ್ಪ ಇದ್ರೆ ಅವ್ರಿಗೆಲ್ಲ ಇಷ್ಟು ದೊಡ್ಡ ಹೊಟ್ಟೆ ಇರುತ್ತೇನೋ ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ, ಇಷ್ಟೇ ನಿಮ್ಮ ಕೈಯ ಇಷ್ಟು ಗೇಣುದು ಹೊಟ್ಟೆ ಅಂತ ಹೇಳ್ತೇವೆ. ಇದರಲ್ಲಿ ಎಲ್ಲ ಅದು ಬಲೂನ್ ಥರ ಊದ್ಕೊಂಡು ಬರ್ತಕ್ಕಂಥದ್ದೆಲ್ಲ ಶೇಖರಿಸ್ಕೊಳ್ತಕ್ಕಂಥದ್ದು. ಖುದ್ದು ನೋಡಿದ್ದೇನೆ, ದೇವರು ನನಗೆ ಅದೊಂದು ವರ ಕೊಟ್ಟಿದ್ದ. ಎಷ್ಟು ಹೊಟ್ಟೆಗಳು ನೋಡಿದ್ದೇನೋ, ಮೊಟ್ಟೆ ಮೊಟ್ಟೆ. ಇದೇನಪ್ಪ ಭಗವಂತ, ಇಷ್ಟೇನ ಇರೋದು ಅನ್ನತಕ್ಕಂಥದ್ದು. ಹೆಣ್ಮಕ್ಳಿಗೂ ಅಷ್ಟೇ, ಗಂಡು ಮಕ್ಳಿಗೂ ಅಷ್ಟೇ. ನಮ್ಮ ಹೃದಯ ಇಷ್ಟೇ ಇರೋದು, ಮುಷ್ಟಿಗಾತ್ರದ್ದು. ಆ ಪುಟ್ಟ ಮಕ್ಳಿಗೆ ನಿಮ್ಮ ಮುಷ್ಟಿನ ಇಷ್ಟು ಮಾಡ್ಕೊಳ್ಳಿ. ತುಂಬ ಅವ್ನು 180 ಕೆಜಿ ಇದ್ದಾನೆ, 200 ಕೆಜಿ ಇದ್ದಾನೆ, ಹೀಗೆ ಮಾಡ್ಕೋಬಿಟ್ರೆ ಅವ್ನಿಗೆ ಇಷ್ಟು ದೊಡ್ಡ ಗುಂಡಿಗೆ ಇರುತ್ತೇನೋ, ಇಷ್ಟೇ ಮುಷ್ಟಿಗಾತ್ರದ್ದೇ. ಹಾಗೆ ಗೇಣುದ್ದ ಹೊಟ್ಟೆ ಅಂತ ಹೇಳ್ತೇವೆ. ಅಂಥ ಒಂದು ಹೊಟ್ಟೆ ಊಟ ಇಲ್ಲ ಅಂದರೆ ಯಾವ ಅಧಿಕಾರ ಬೇಡ, ಅಂತಸ್ತು ಬೇಡ, ದುಡ್ಡು ಬೇಡ, ಎಲ್ಲ ಬಿಟ್ಬಿಡ್ತೀನಿ, ದಮ್ಮಯ್ಯ ನನಗೆ ಊಟ ಹಾಕ್ಬಿಟ್ರು ಅಂತ ಹೇಳಿಬಿಡ್ತಾರೆ. ಹೌದಲ್ವೋ?
ಅಂತ ಊಟಕ್ಕೂ ಪರದಾಡತಕ್ಕಂತ ಒಂದು ಪರಿಸ್ಥಿತಿ ಪಾಂಡವರಿಗೆ ಇದ್ದಂತ ಸಂದರ್ಭ ಅಕ್ಷಯ ಪಾತ್ರದಿಂದ ಆ ಒಂದು ನೋವು ಸಂಕಟ ಊಟದ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ ಎಷ್ಟು ಶಕ್ತಿ ಇರುತ್ತೆ ಅಂದ್ರೆ ಅಕ್ಷಯ ಪಾತ್ರನಲ್ಲಿ ಎಷ್ಟು ಲಕ್ಷ ಜನ ಬಂದರು ಸಾವಿರ ಜನ ಬಂದರು ಒಂದೇ ಕ್ಷಣದಲ್ಲಿ ಅದರಿಂದ ಅಡಿಗೆ ಮಾಡಿ ಬಡಿಸುವಷ್ಟರ ಮಟ್ಟಕ್ಕೆ ಅದರಲ್ಲಿ ಒಂದು ವಿಶೇಷವಾದಂತ ಶಕ್ತಿ ಇರುತ್ತೆ ಈ ಅಕ್ಷಯ ತೃತೀಯ ದಿನ ಇನ್ನೊಂದು ವಿಶೇಷ ಇದೆ ಅದೇ ಕೃಷ್ಣನ ಬಗ್ಗೆ ಕುಚೇಲನ ಬಗ್ಗೆ ಆ ಕೃಷ್ಣ ಪರಂಧಾಮ ಅಂದ್ರೆ ಏನು ಸತ್ಯ ಅಂದ್ರೆ ಏನು ಬಡವರ ಮೋರೆಗೆ ಬಡವರ ನೋವಿಗೆ ಎಲ್ಲಿದ್ರು ಭಗವಂತನಿಲ್ಲ ಅನ್ನೋರಿಗೆ ಸಾಕ್ಷಿಭೂತನಾಗಿ ದರೆಗಿಳಿದು ಬರ್ತಾನೆ